ಕೆಲವು ಯೂಟ್ಯೂಬರ್ಸ್, ನಾನು ಪ್ರತಿಯೊಬ್ಬರು ಅವತ್ತೋ ನಾನು ಮಾತಾಡಿದೆ ಫಸ್ಟ್ ಟೈಮ್ ನಾನು ಕೂತ್ಕೊಂಡಾಗ, ನೀವು ಪ್ಲಸ್ ಆರ್ ಹಾಕಿ ಪಬ್ಲಿಸಿಟಿ ಇರ್ತೀನಿ, ಮೈನಸ್ ಆರ್ ಹಾಕಿ ಪಬ್ಲಿಸಿಟಿ ಇರ್ತೀನಿ, ಆದರೂ 101% ನಾನು ಪಬ್ಲಿಸಿಟಿಲೇ ಇರ್ತೀನಿ. ಅರ್ಥ ಆಯ್ತಾ? ಹಂಗಂತ ಹೇಳಿ ಕಮೆಂಟ್ ಮಾಡಿದಾರಂತಲ್ಲ, ಅದವರ ವಿಷಯ. ನಾನು ನಿಜವಾಗ ಆ ಕಮೆಂಟ್ಸ್ ಬಗ್ಗೆ, ಆ ರಿವ್ಯೂ ಬಗ್ಗೆ ನಾನು ಆಕ್ಚುಲಿ ಇದು ಕೇಳಲ್ಲ, ಯಾಕೆ ಚೆನ್ನಾಗಿಲ್ಲ ತಗೋಬೇಕು, ಚೆನ್ನಾಗಿಲ್ಲದೂ ತಗೋಬೇಕು ಇಲ್ಲ ಅಂತ ಹೇಳಲ್ಲ. ಆದ್ರೆ ಇಟ್ಸ್ ಗುಡ್ ಆ್ಯಂಡ್ ಫೈನ್, ನೋ ಪ್ರಾಬ್ಲಮ್. ಪಾಪ ಅವ್ರಿಗೂ ಅದೆಷ್ಟು ಪೇ ಆಗ್ತಿದ್ರೆ ನಮಗೂ ಗೊತ್ತಿದ್ದಲ್ಲ. ಈಗ ಟು ಬಿ ಆನೆಸ್ಟ್ ನಾವು, ಯಾಕಂದ್ರೆ ನಾವುಗಳು ನೋಡ್ತಾ ಇರ್ತೀವಲ್ಲ, ಹಿಂಗೆ ಸ್ಕ್ರೋಲ್ ಹೋಗ್ತಾನೆ ಇರ್ತೀವಿ, ಇಲ್ಲೇನೋ ಏನು ಅಂತಂದ್ಬಿಟ್ಟು ನಾವು ನೋಡ್ತೀವಿ. ಓಕೆ ಅಂದ್ರೆ ಯಾಕಂದ್ರೆ ನೋಡ್ಬೇಕು ಅಂತ ಖಂಡಿತ ಇಲ್ಲ. ಆಮೇಲೆ 100 ಜನದಲ್ಲಿ ರೇಷಿಯೋ ನಾವು ತಗೊಂಡ್ರೆ 80 ಜನ ಓಕೆ ಅಂದ್ರೆ 20 ಜನ ತಪ್ಪ ಹೇಳಲೇಬೇಕು. ಯಾವ ಎಲ್ಲರೂ ಹೋಗ್ಬಿಟ್ರೆ ಆಮೇಲೆ ದೇವ್ರು ಹಾಕ್ಬಿಡ್ತೀವಿ, ಸ್ವಲ್ಪ ತೆಗಳೋದು ಇರಬೇಕು. ಇದೇ ಮಹಾರಾಜರಿಗೆ ಬಹುಪರ ಹೇಳಕ್ಕೆ ಎಷ್ಟು ಜನ ಇರ್ತಾರೋ, ಒಂದಷ್ಟು ಜನ ದುಡ್ಡು ಕೊಟ್ಬಿಟ್ಟು ಇಟ್ಕೊಳ್ತಾ ಇದ್ರಂತ ಅವ್ರು. ನಿಮ್ಗೆ ಗೊತ್ತಿದ್ಯಾ ಗೊತ್ತಿಲ್ಲ ಗೊತ್ತಿಲ್ಲ, ಬಟ್ ಯೂಶಲಿ ಹೇಳ್ತಾರೆ ಅಂದ್ರೆ ಎಲ್ಲರೂ ಬರೀ ಮಹಾರಾಜನ ಉಗಳ್ತಾನೆ ಇರ್ತಾರೋ, ಅವ್ನು ತೆಗಳ್ಬೇಕಲ್ಲ, ನೀನ್ ಹಾಳಾಗಿ ಹೋಗ್ಲಿ, ನಿನ್ಗೆ ಇದು ಬರ್ಲಿ ಅದು ಬರ್ಲಿ ಅಂತ ರೂಮ್ ಅಲ್ಲಿ ಒಂದಷ್ಟು ಜನ ದುಡ್ಡು ಕೊಟ್ಬಿಟ್ಟು ಬಯಸ್ಕೊಳ್ಳೋದು ಏನು ಮಾಡಕ್ಕಾಗಲ್ಲ.